ವೀಕ್ಷಕ ಬಾಂಧವರಿಗೆಲ್ಲ ನನ್ನ ಅನಂತ ನಮಸ್ಕಾರಗಳು. ವೀಕ್ಷಕ ಬಾಂಧವರೇ, ಇವತ್ತೊಂದು ಒಳ್ಳೆಯ ಮಾಹಿತಿ ನಿಮಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದಾಗ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಅದು ನೆನಪಿಟ್ಕೊಂಡು ಮಾಡಬೇಕು. ಮಾಡೇ ಮಾಡ್ತೀರಿ. ಮತ್ತಿದು ಹೆಚ್ಚಾಗಿ ಈ ಇದು ಅಲರ್ಜಿ ಅಲ್ಲಿ ಎಲ್ಲೋ ಕಸ ಹೊಡಿತಿರ್ತಾರೆ, ಇವ್ರಿಗೆ ಇಲ್ಲಿ ಸೀನು ಬರೋಕೆ ನಿಲ್ತೈತಿ. ಇನ್ನು ಎಲ್ಲೋ ಒಗ್ಗರಣೆ ಕೊಡ್ತಿರ್ತಾರೆ, ಆ ಒಗ್ಗರಣೆಗೆ ಇವ್ರಿಗೆ ಸೀನು ಬರೋಕೆ ಹತ್ಬಿಡ್ತಾವೆ, ಅಲರ್ಜಿ ಆಗಿಬಿಡ್ತೈತೆ. ಒಂದು ಮನೆ ಮೂಗು ಮುಚ್ಕೊಂಡು ಹೆಣ್ಣು ಕಚ್ಚಿಕೊಂಡು ಮೂಗು ಮುಚ್ಕೊಂಡು ಮಾಡ್ತಾರೆ. ಅಂಥದ್ದು ನಿಮಗೆ ನಿವಾರಣೆ ಮಾಡುವಂಥ ಒಂದು ಮಾಹಿತಿನ ನಿಮಗೆ ಹೇಳ್ತೇನೆ. ಅದನ್ನು ನಿವಾರಣೆ ಮಾಡುವಂಥದ್ದು ಚೂರ್ಣ ಯಾವ ಥರ ಮಾಡ್ಕೋಬೇಕು, ಯಾವ ಥರ ಮಾಡಿ ಕುಡಿಬೇಕು, ಇದನ್ನು ಕಷಾಯನ ಎಷ್ಟು ಸರಿ ಕುಡಿಬೇಕು, ಹ್ಯಾಂಗೆ ಕುಡಿಬೇಕು, ಹೇಗೆ ಕುಡಿಬೇಕು, ಏನು ಅಂತ ಎಲ್ಲ ಮಾಹಿತಿ ನಿಮ್ಗೆ ಹೇಳ್ತೇನೆ. ಅದಕ್ಕೆ ಪೂರ್ವದೊಳಗೆ ನೀವು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ನನಗೆ ಗ್ರೂಪ್ ತುಂಬಿದ್ರು ಒಳ್ಳೊಳ್ಳೆ ಮಾಹಿತಿ ಹೇಳ್ತೀನಿ ಅಂತೇಳೀನಿ, ಹೇಳ್ತೀನಿ ನಾನು. ಎರಡನೇದು ಏನಾಯ್ತಂದ್ರೆ ನಮ್ಮ ಏನೇ ಹೇಳಿದ್ರು ನಾನು ನಿಮ್ಗೆ ಸರಳ ಸಿಗುವಂಥವು ನಿಮ್ಗೆ ಹೇಳ್ತೇನೆ. ನಿಮಗೆ ಎಲ್ಲಿ ಭಾಳ ದೂರ ಹೋಗು ಅಡ್ಡಾಡ್ತಬೇಕು ಇದು ಮಾಡ್ಬೇಕು ಅನ್ನುವಂಥದ್ದು ಏನೂ ಸಿಗೋದಿಲ್ಲ. ನಿಮಗೆ ಗ್ರಂಥಿ ಅಂಗಡಿ ಸಿಗ್ತಾವೆ, ಇಲ್ಲಪ್ಪ ಅಂದ್ರೆ ಆನ್ಲೈನೇ ಸಿಗ್ತಾವೆ, ಇಲ್ಲಪ್ಪ ಹೊಲದಾಗ ಸಿಗ್ತಾವೆ. ನಿಮ್ಗೆ ಆ ಸುತ್ತಮುತ್ತ ಇರ್ತಾವೆ, ರೈತರು ಇರ್ತಿರ್ತು ನಿಮ್ಗೆ ಗೊತ್ತಿರ್ತೈತಿ. ಏನು ರೀ, ಕೆಲವು ಮಸಾಲೆ ಅಂಗಡಿ ಸಿಗ್ತಾವೆ, ಕಿರಾಣಿ ಅಂಗಡಿ ಸಿಗ್ತಾವೆ, ಅಂಥವೆಲ್ಲ ಸಿಗ್ತಾವೆ. ಅಂಥವನ್ನ ನಾನು ನಿಮಗೆ ಹೇಳ್ತೀನಿ. ಇವತ್ತು ಹೇಳುವುದ್ರೆ ಏನು, ಆಲ್ಮೋಸ್ಟ್ ಹೈಯೆಸ್ಟ್ ಇವೆಲ್ಲ ಕಿರಾಣಿ ಅಂಗಡಿ, ಮಸಾಲೆ ಅಂಗಡಿ ಸಿಗ್ತಾವೆ. ನಿಮಗೆ ಸಾಂಬಾರು ಮಾಡೋಕ್ಕೆ ಮಸಾಲೆ ತೊಗೊಳಕ್ಕೆ ಹೋಗಿರಲ್ಲ, ಮಸಾಲೆ ಸಾಮಾನು, ಮಸಾಲೆ ಪುಡಿ ಅಲ್ಲ, ಮಸಾಲೆ ಸಾಮಾನು ತೊಗೊಳಕ್ಕೆ ಹೋಗಿರಲ್ಲ ಅಂತ ಆ ಅಂಗಡಿ ಸಿಗ್ತಾವೆ. ನಿಮಗೆ ಏನು ಗ್ರಂಥಿ ಅಂಗಡಿಗೆ ಹೋಗುವ ಅವಶ್ಯಕತೆ ಇಲ್ಲ, ಏನೂ ಇಲ್ಲ. ನೀವು ಇದನ್ನು ಸಾಂಬಾರು ಮಾಡ್ಬೇಕಾದ್ರೆ ಏನೇನು ಸಾಮಾನು ತೊಗೊತೀರಿ, ಆ ಸಾಮಗ್ರಿಗಳ ಜೊತೆಗೆ ಇವನ್ನು ಖರೀದಿ ಮಾಡ್ಕೊಂಡು ಬರ್ಬೋದು. ನೀವು ಮಾಡಿಕೊಂಡು ಇದನ್ನು ಚೂರ್ಣ ಮಾಡಿ ಕಷಾಯ ಮಾಡಿ ಸೇವನೆ ಮಾಡುತ್ತಾ ಬಂದ್ರಂದ್ರೆ ನಿಮಗೆ ಈ ಹೇಳಿದ್ನಲ್ಲ, ಅಲ್ಲೆಲ್ಲೋ ಒಗ್ಗರಣೆ ಕೊಡ್ತಿರ್ತಾರೆ, ಇಲ್ಲೆಲ್ಲ ಚೀನಾಗ ಕೆಲವು ಮಾಡಿಬಿಡ್ತಾರೆ, ಅಲ್ಲೆಲ್ಲೋ ಯಾರೋ ಕಸ ಹೊಡಿತಿರ್ತಾರೆ, ಇದಾಗಿಬಿಡ್ತೈತಿ. ಮತ್ತು ಕೆಲವರು ಊದುಗಡ್ಡೆ ಹಚ್ಚಿರ್ತಾರೆ, ಊದುಗಡ್ಡೆ ಹೊಗೆಗೆ ಕೆಲವರಿಗೆ ಅಲರ್ಜಿ ಬರ್ತೈತಿ, ಸೀನು ಬರ್ತಾವೆ, ಅಲರ್ಜಿ ಆಗುತ್ತೆ. ಅಂಥವು ಎಲ್ಲ ನಿಮಗೆ ಕಡಿಮೆ ಮಾಡುವಂಥದ್ದು ಮಾಡಿ ನಿಮಗೆ ದೇಹಕ್ಕೆ ರೆಸಿಸ್ಟೆಂಟ್ ಪವರ್ ತುಂಬುವಂಥದ್ದು, ಇಮ್ಯುನಿಟಿ ಅಂತಾರೆ, ಇಮ್ಯುನಿಟಿ ಹೆಚ್ಚಾಗುವಂಥದ್ದು ಒಂದು ದಿವ್ಯವಾದ ಇದನ್ನು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಈ ಕಷಾಯದ ಮಾಹಿತಿ ಹೇಳ್ತೀನಿ. ಏನೇನಂದ್ರೆ ದಾಲ್ಚಿನ್ನಿ ಚಕ್ಕಿ, ಹಿಪ್ಲಿ, ಶುಂಠಿ, ಮೋಡಿ ಕಡ್ಡಿ ಅಂತ ಸಿಗ್ತೈತಿ ಅದು, ಆನಂತರ ಲವಂಗ, ಕರಿಮೆಣಸು, ಇವು ಸಾಂಬಾರು ಪದಾರ್ಥ ಮಾತ್ರಲ್ಲ, ಅವ್ರ ಅಂಗಡಿ ಸಿಗ್ತಾವೆ ನಿಮ್ಗೆ. ಏನು ಇವನ್ನೆಲ್ಲವೂ ತೊಗೊಂಬಂದು ಸಮ ಪ್ರಮಾಣ ತೊಗೋಬೇಕು. ಇವನ್ನ ಏನು ಭಾಳ ಏನು ಹೆಂಗೆ ವಿಚಾರ ಮಾಡ್ಬೇಕು, ಕಟ್ಟು ಏನು ಹೇಳಿದ್ರು ಅನ್ಬೇಡ, ಎಲ್ಲವೂ ಸಮ ಪ್ರಮಾಣ ತೊಗೊಂಡು ಕುಟ್ಟಿ ಪೌಡ್ರ್ ಮಾಡಿ ಇಟ್ಕೊರಿ. ಒಣಗಿಸಿ ಕುಟ್ಟಿ ಪೌಡ್ರ್ ಮಾಡಿ ಒಂದು ಡಬ್ಬೆಗೆ ಹಾಕಿ, ಗಾಜಿನ ಬಡ್ಡೆಗೆ ಹಾಕ್ಬೇಕು, ಡಬ್ಬೆಗೆ ಹಾಕಿ. ಇಲ್ಲಪ್ಪ ಅಂದರೆ ಈ ಸ್ಟೀಲಿನ ಡಬ್ಬೆ ಬಂದವನಿ, ಆ ಸ್ಟೀಲಿನ ಡಬ್ಬೆಗೆ ಹಾಕ್ಬನಿ. ಇದ್ರಾಗ ಮಾತ್ರ ಬೇಡ, ಪ್ಲಾಸ್ಟಿಕ್ ಇದ್ರಾಗ ಬೇಡ. ಯಾಕಂದರೆ ಏನಾಗೋದಿಲ್ಲ, ಆದರೆ ಅದರ ಔಷಧ ಗುಣ ಕಡಿಮೆ ಆಗುತ್ತೆ ಸ್ವಲ್ಪ. ಅದಕ್ಕೆ ಇದನ್ನು ನೀವು ಬೆಳಿಗ್ಗೆ ಈ ಚಹಾ ಕುಡಿತೀರಲ್ಲ, ಟೀ ಕಾಫಿ ಕುಡಿತೀರಿ, ಬೆಳಿಗ್ಗೆ ಕಾಫಿ ಕುಡಿತೀವಿ, ಟೀ ಕುಡಿತೀವಿ ನಾವು ಅಂತೀವಿ. ಆ ಟೈಮ್ನೊಳಗೆ ಇದನ್ನು ಒಂದು ಕಪ್ ನೀರಿಡ್ರಿ, ಒಂದು ಅರ್ಧ ಚಮಚ ಇದನ್ನು ಹಾಕಿರಿ, ಈ ಪೌಡರ್ನ ಹಾಕಿ ಇದನ್ನು ಕುದಿಸಿ. ನಿಮಗೆ ಬೇಕಂದ್ರೆ ಸಾವಯವ ಬೆಲ್ಲ ಹಾಕಿರಿ, ಸಕ್ಕರೆ ಹಾಕಂಗಿಲ್ಲ. ಸಕ್ಕರೆಗೆ ನಮ್ಗೆ ಭಯಂಕರ ಇದೈತ, ಸಕ್ಕರೆ ಬೇಡ ಅಂತ ಹೇಳೋರು ನಾನು. ಯಾಕಂದ್ರೆ ರಾಸಾಯನಿಕ ಸಾಕಷ್ಟು ರಾಸಾಯನಿಕ ಇರ್ತದೆ, ಅದಕ್ಕೆ ಬೇಡ ಅಂತೀನಿ ನಾನು. ಈಗ ಬೆಲ್ಲದಾಗೂ ರಾಸಾಯನಿಕ ಮಾಡ್ತಾರೆ, ಆದ್ರೂ ಸಾವಯವ ಬೆಲ್ಲ ಅಂತ ಹೇಳ್ತೀನಿ. ಅದು ಸಿಗಲಿಲ್ಲ ಅಂದ್ರೆ ಸಕ್ಕರೆ ಅಂತ ಸಿಗ್ತೈತೆ. ಅದಕ್ಕೆ ನಿಮಗೆ ಬೇಕಾದ್ರೆ ಕಲ್ ಸಕ್ಕರೆ ಹಾಕ್ಬೋದು. ನೀವು ಶುಗರ್ ಪೇಷಂಟ್ ಆಗಿರಪ್ಪ ಅಂದ್ರೆ ಇವು ಯಾವ ಬೇಡ, ಹಂಗೆ ಕೊಡ್ರಿ. ಏನು ಇಲ್ಲಾಂದರೆ ಇದಕ್ಕೂ ಇದನ್ನು ಹೇಳಿದ್ನಲ್ಲ, ಅವನ್ನ ಸಾವಯವ ಬೆಲ್ಲ ಹಾಕಿರಿ, ಇಲ್ಲ ಕಲ್ ಸಕ್ಕರೆ ಹಾಕ್ಕೊಂಡು ಸೋಸಿ ಕುಡಿರಪ್ಪ. ಬೆಳಿಗ್ಗೆ ಒಮ್ಮೆ, ಸಾಯಂಕಾಲ
ಟೀ ಕುಡಿಯೋದು ಸ್ನ್ಯಾಕ್ಸ್ ಟೈಮ್ ಅಂತಿರೋದು, ಸ್ನ್ಯಾಕ್ಸ್ ಟೈಮು ಅಥವಾ ಟೀ ಟೈಮು ಅಂತೇಳಿ ಮಾಡ್ತಾರಲ್ಲ, 5 5:30 6 ಗಂಟೆ ತನಕ ಮಾಡ್ತೀರಿ. ಅದನ್ನು ಆ ಟೈಮ್ನೊಳಗೆ ಇದನ್ನು ಕಾಫಿ ಟೀ ಥರ ಕುಡಿದ್ರಾಗ್ತದೆ. ಇಷ್ಟು ಮಾಡ್ಕೊತ ಬಂದ್ರಿಂದ ಇದು ಏನು ಇದು ಮಾಡ್ತೀವಿ, ಇದರಿಂದ ನಿಮ್ಗೆ ಸೀನು, ಕೆಮ್ಮು, ಅಲರ್ಜಿ, ಕಫ ನಿವಾರಣೆ ಆಗುತ್ತೆ. ಮತ್ತು ಇಷ್ಟ ಅಲ್ದನ ನಿಮಗೆ ಅಲರ್ಜಿ, ಉಳ್ಳಗಡ್ಡಿ ಅಲರ್ಜಿ, ಕಸ ಹೊಡೆಯೋ ಅಲರ್ಜಿ, ಒಗ್ಗರಣೆ ಹಾಕಿದ ಬರುವಂಥ ಅಲರ್ಜಿ ಅವೆಲ್ಲ ಕಡಿಮೆ ಆಕೈತಿ. ಮಾಡ್ತೀರಲ್ಲ, ಮಾಡೀವಿ. ಮತ್ತು ನೀವು ಮಾಡಿಕೊಂಡು ಇದ್ರ ಉಪಯೋಗ ತೊಗೊಂಡೆ ಅಂದ್ರೆ ನಾನು ಹೇಳಿದ್ದಕ್ಕೂ ಸಾರ್ಥಕ ಆಗತ್ತೆ ಅಂತ ನನ್ನ ಅಭಿಪ್ರಾಯ. ಮತ್ತು ನಮ್ಮ ಕೆಳಗೆ ಇದರ ಫೋನ್ ನಂಬರ್ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಿನಾಗ ಹಾಕಿರ್ತೀನಿ. ನೀವು ಹೆಚ್ಚಿನ ಮಾಹಿತಿ ಬೇಕಾದ್ರೆ ಸಂಪರ್ಕ ಮಾಡಿ ಮಾಹಿತಿ ತೊಗೊಳ್ರಿ. ಒಂದು ಮತ್ತು ನಮ್ಮಲ್ಲಿ ನಾನಾ ವಿಧ ರೋಗಗಳಿಗೆ ಔಷಧ ಸಿಗ್ತೈತೆ. ಮತ್ತು ಇದು ಅಸ್ತಮಾಕ ಸಿಗ್ತೈತೆ, ನಾನಾ ವಿಧಕ್ಕೆಲ್ಲ ಔಷಧ ಸಿಗ್ತೈತೆ. ಮತ್ತು ಇದು ಗೋಲ್ಡನ್ ಟೀ ಅಂತ ನಿಮ್ಮ ದೇಹನ ಬಂಗಾರ ಮಾಡುವಂಥ ಗೋಲ್ಡನ್ ಟೀ ಸಿಗ್ತೈತೆ. ವೈರಸ್ಸಿಗೆ ಚೂರ್ಣ ಸಿಗ್ತೈತೆ. ಮತ್ತು ಈ ಸದ್ಯಕ್ಕೆ ಹೇಳ್ತೀನಿ. ಮತ್ತು 32 ರೋಗಗಳಿಗೆ ಹೋಗುವಂಥದ್ದು ಒಂದು ಚೂರ್ಣ ಐತಿ, ಅದು ಸಿಗ್ತೈತೆ. ಅದನ್ನೆಲ್ಲ ನೀವು ಸಂಪರ್ಕ ಮಾಡಿ, ಫೋನ್ ನಂಬರ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಿನಾಗೆ, ಸಂಪರ್ಕ ಮಾಡಿ ತರಿಸ್ಕೊಳ್ಳೋ ವ್ಯವಸ್ಥೆ ಮಾಡ್ಕೊತೀರಂತೆ ನಾನು ನಂಬಿನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಮ್ಮದು ಸ್ಲೋಗನ್ ಏನೈತೆ ಅಂದರೆ, ಇದು ಗಳಿಕೆ ಆಶ್ರಮ ಅಲ್ಲ, ಬಳಿಕೆ ಆಶ್ರಮ. ರೈತನೇ ರಾಜ, ರೈತನೇ ಕುಬೇರ. ಹೌದಲ್ಲ? ಮತ್ತು ಅದ್ಭುತ ಮಾಹಿತಿ ಚಲೋ ಐತಿಲ್ಲ ಇಂಥದ ಇನ್ನೊಂದು ಒಳ್ಳೆಯ ಮಾಹಿತಿ ತೊಗೊಂಡು ಬಿಟ್ಟು ಹಾಕೀನಿ. ಅಲ್ಲಿವರೆಗೂ ಶರಣಾರ್ಥಿಗಳು.